हाय एल्लरिगू नमस्कार नानिवत्तु होम स्टे दु पार्ट 3 वीडियो ना कंटिन्यू मारता इदिने ईगा संजे आगिदे नम्म आटाडिदेल्ल आयतु रायन मगळु बित्तु बित्तु भीमन मगळु रत्तो रत्तो रायन मगळु बित्तु बित्तु भीमन मगळु अदिनारम्मे कट्टोरिल्ल कूर बसवी कक्कर बसवी ಈಗ ನಮಗೆ ನೈಟ್ ಪಾರ್ಟಿಗೆ ರೆಡಿ ಮಾಡಿ ಕೊಡ್ತಿದ್ದಾರೆ ಇಲ್ಲೇ ನಾವು ನಮ್ಮ ರೂಮ್ ಹತ್ರ ಬೇಕು ಅಂತ ಹೇಳಿದ್ಕೆ ಅಲ್ಲೇ ಫೈರ್ ಕ್ಯಾಂಪ್ ಹಾಕಿ ಒಂದು ಟೇಬಲ್ ಹಾಕಿ ಎಲ್ಲ ರೆಡಿ ಮಾಡಿ ಕೊಡ್ತಿದ್ದಾರೆ ಒಂಥರ ಖುಷಿ ಆಗ್ತಿದೆ ತಣ್ಣ ಗಾಳಿ ಬೀಸ್ತಿದೆ ಮಕ್ಕಳೆಲ್ಲ ಆಟ ಆಡ್ಕೊಂತಿದ್ದಾರೆ ದೊಡ್ಡವರೆಲ್ಲ ಮಾತಾಡ್ಕೊಂಡು ಹಾಗೆ ಮಕ್ಕಳು ಆಟ ಆಡ್ತಿದ್ದ ಅದನ್ನು ನೋಡಿಕೊಂಡು ಹಾಗೆ ಸ್ವಲ್ಪ ವರ್ಕ್ ಮಾಡಿಕೊಟ್ಟಿದ್ರು ಮತ್ತು ಚಿಕನ್ 65 ಮಾಡಿಕೊಟ್ಟಿದ್ರು ತುಂಬ ಚೆನ್ನಾಗಿತ್ತು ಸೊ ಅದನ್ನು ಎಂಜಾಯ್ ಮಾಡಿಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದು हाँ नोड़ी इलिगे फायर कैंप इलिगे हाकोड़ती अंत इले वेहिकल्स मध्य हाक्तिदारे फाइव मत्तु चिकन 65 मत्तु पोर्कु सकतागित्तो ನೋಡಿ ಇವಾಗ ಡ್ಯಾನ್ಸರ್ಸ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ ಡ್ಯಾನ್ಸ್ ಮಾಡೋಣ ಅಂತ ಬಟ್ ಮ್ಯೂಸಿಕ್ ಗೆ ಒಂದ ತರ ಇತ್ತು ಸ್ಟೆಪ್ಪಿಗೂ ಮ್ಯೂಸಿಕ್ ಗೆ ಲಿಂಕ್ ಇರಲಿಲ್ಲ ಆ ತರ ಡ್ಯಾನ್ಸ್ ಮಾಡ್ತಿದ್ದಾರೆ चिकन करी ओके ऊट ಮಾಡ್ಲಿಕ್ಕೆ ಅಂತ ಬಂದಿದ್ದೀವಿ ನಮ್ಮ ಚಿಕ್ಕವ ಫೋನ್ ನೋಡ್ತಾ ನೋಡ್ತಾನೆ ಮಲಗಾಗ ಹೋಗಿದೆ ಈಗ ನಾವು ಎಲ್ಲ ಊಟ ಮಾಡ್ಕೊಂಬೇಕು ಅವಳದು ಊಟ ಆಗಿ ಮಲಗಿರೋದದು ನಾನು ಕಂಪ್ಲೀಟ್ಲಿ ಮೋಟಲ್ ಆಗಲಿಲ್ಲ ನಾನು ಆಕ್ಚುಲಿ ನಾನು ಕಂಟೆಂಟ್ ಬೇಸ್ಡ್ ಹೇಗಿದೆ ಊಟ ಚೆನ್ನಾಗಿದೆ ಅಲ್ಲ ಚೆನ್ನಾಗಿದೆ ಏನೇನ್ ತಿಂತಿದ್ದೀರಿ ನೀವು ಗೀ ರೈಸ್ ಮತ್ತೆ ಚಿಕನ್ ಕರಿ ಸ್ಟೇರಿ ಚಕ್ಲಿನು ಕೊಡ್ತಾರೆ ಇಲ್ಲಿ ಚಕ್ಲಿ ನಾವು ಕಲ್ಲಾರಿಂದ ತಂದಿದ್ದು ಓ ಅಜ್ಜಿ ಮಾಡಿರೋ ಚಕ್ಲಿ ಹಾ ಹಾ ಒಂದ್ ನೆಂಚಕ್ಕೆ ಅಂತ ತಗೊಂಡು ಬಂದಿರೋದ ನೀವು ಅಲ್ಲಿಂದ ಊರಿಂದ ದೇವ್ರ ಬರಕ್ಕೆ ತಿಂತಿರೋದ ಮತ್ತೆ ಕಳಿಸಿರೋದು ಅಜ್ಜಿ ಆ ಟ್ರಾವೆಲ್ ಮಾಡುವಾಗ ತಿನ್ಕೊಳ್ಳಿ ಅಂತನ ಅಮ್ಮ ಅಲ್ಲಿ ನೋಡಿ डैडी नानी
ನೀವ್ ಆಡಕ್ ಆಗಲ್ಲ, ನೀವ್ ಸುಮ್ನೆ ಆಡ್ತೀನಿ ಅಂತೀರಾ, ಹತ್ತು ಬಿಟ್ಟು ಸುಮ್ನೆ ಕುದ್ ಬಿದ್ದು ಇಳಿದು ಬಿಡ್ತೀರಾ ಕೆಳಗೆ ನೀವು? ಇಲ್ಲ, ನೀನು ಕರ್ಕೊಂಡು ಹೋಗಿದ್ದಾಡಿ. ಆಯ್ತಾ, ಬನ್ನಿ ಕರ್ಕೊಂಡು ಹೋಗೋಣ. ನೋಡಿ ಇವಾಗ ಬೆಳಗ್ಗೆ ಒಂದು 9 ಗಂಟೆ ಆಗಿದೆ, ಬ್ರೇಕ್ಫಾಸ್ಟಿಗೆ ಹೋಗ್ತಿದೀವಿ, ಎಲ್ಲ ರೆಡಿ ಆಗಿದೆ. ಅಕ್ಕ ಅವರೆಲ್ಲ ಹೋಗಿದ್ದಾರೆ ಮಕ್ಕಳೆಲ್ಲ. ಇದು ಕೊರ್ಗು ಸ್ಪೆಷಲ್ ಪಾಪಿತ್ತು ಅಂತ. ಕೊರ್ಗು ನೋಡಿ, ಕೂರ್ಗು ಸ್ಪೆಷಲ್ ಪಾಪಿಟ್ಟು ಅಂತ. ಇದು ಇದು ಸಾಗು, ಸಾಗು ಇದು ಒಳ್ಳೆ ಘಮ ಘಮ ಅಂತ ಇದೆ. ಇದು ಉಪ್ಪಿಟ್ಟು, ನಮ್ಮ ಹಾಸನ್ ಸ್ಪೆಷಲ್ ಅಲ್ವಾ, ಹಾಸನ್ ಸ್ಪೆಷಲ್ ಉಪ್ಪಿಟ್ಟು. ಚಟ್ನಿ, ಇದು ಚಟ್ನಿ ಕಾಫಿ. ಓಕೆ, ಇವಾಗ ನಮ್ಮದು ತಿಂಡಿ ಎಲ್ಲ ಆಯಿತು, ಹಾಗೆ ಒಂದು 4-5 ಫೋಟೋ ತೆಕ್ಕೊಂಡು ನಾವೀಗ ಮನೆಗೆ ಹೊರಡ್ತಾ ಇದ್ದೀವಿ. ಹಾಗೆ ನಾವು ಹೋಗುವ ದಾರಿ ಮಧ್ಯೆ ಒಂದು ಇರ್ಫು ಫಾಲ್ ಸಿಕ್ತು, ಹಾಗೆ ಅಲ್ಲಿಗೂ ವಿಸಿಟ್ ಮಾಡಿ ಹೋಗ್ತಾ ಇದ್ದೀವಿ. ನೀವು ಆ ಇರ್ಪು ಫಾಲ್ಸ್ದು ವಿಡಿಯೋ ನೋಡಬೇಕು ಅಂದರೆ ಸತೀಶ್ ಹಿರೇಗೌಡ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ ಇದೆ, ಅಲ್ಲಿ ನೋಡಬಹುದು. ಇಲ್ಲಿಗೆ ಈ ಟ್ರಿಪ್ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.